ಈಗ ನಾವು ಈಗಾಗಲೇ ಮೂರು ಐದು ಗ್ಯಾರಂಟಿಗಳಲ್ಲಿ ಮೂರು ಗ್ಯಾರಂಟಿಗಳನ್ನು ಈಗಾಗಲೇ ಜಾರಿಗೆ ಕೊಟ್ಬಿಟ್ಟಿದ್ದೀವಿ. ಜೂನ್ 8ನೇ ತಾರೀಕಿನಿಂದ ಎಲ್ಲ ಮಹಿಳೆಯರಿಗೂ ಕೂಡ ಪ್ರತಿ ದಿನ 50 ಲಕ್ಷ ಮಹಿಳೆಯರು ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಉಚಿತವಾಗಿ ಪ್ರಯಾಣ ಮಾಡ್ತಾರೆ. 50 ಲಕ್ಷ ಪ್ರತಿ ದಿನ. ನೀವು ಕೇಳಿ, ನೀವೆಲ್ಲ ಐ ಡೋಂಟ್ ನೋ, ನೀವೆಲ್ಲ ಕಾರ್ಗಿರಿ ಇಟ್ಕೊಂಡಿರೋರು ಏನೋ ಗೊತ್ತಿಲ್ಲ ನನಗೆ, ಹೋಗಿದ್ದೀರೋ ಇಲ್ಲೋ ಗೊತ್ತಿಲ್ಲ. ಯಾರು ಉಚಿತವಾಗಿ ಪ್ರಯಾಣ ಮಾಡೋರು ಕೈ ಎತ್ತಿ ನೋಡೋಣ. ಸುಮಾರು ಕೈಗಳಿದ್ದಾವೆ, ಪರವಾಗಿಲ್ಲ. ಈಗ ಇದು ಒಳ್ಳೆ ಕಾರ್ಯಕ್ರಮನ ಕೆಟ್ಟ ಕಾರ್ಯಕ್ರಮನ ಮತ್ತೆ ಅವ್ರಿಗೆ ಅರ್ಥ ಆಗುತ್ತಾ? ಸುಮಾರು 22 ಕೋಟಿ ಹೆಣ್ಮಕ್ಳು ಈ ಕಾರ್ಯಕ್ರಮ ಜಾರಿಯಾದ್ದರಿಂದ ಫ್ರೀಯಾಗಿ ಪ್ರಯಾಣ ಮಾಡಿದ್ದಾರೆ. ಎಲ್ಲ ದೇವಸ್ಥಾನಗಳಿಗೂ ಹೋಗಿದ್ದಾರೆ, ಸ್ನೇಹಿತರ ಮನೆಗಳಿಗೆ ಹೋಗಿದ್ದಾರೆ, ನೆಂಟರ ಮನೆಗಳಿಗೆ ಹೋಗಿದ್ದಾರೆ, ತವ್ರ ಮನೆಗಳಿಗೆ ಹೋಗಿದ್ದಾರೆ, ಸರ್ಕಾರಕ್ಕೂ ಸರ್ಕಾರದ ಕೆಲಸಗಳಿಗೆ ಹೋಗ್ತಾ ಇದ್ದಾರೆ, ಕಚೇರಿಗಳಿಗೆ ಮತ್ತು ಬೇರೆ ಊರುಗಳಿಗೆಲ್ಲ ಕೆಲಸ ಇದ್ದರೆ ಅಲ್ಲಿ ಹೋಗ್ತಾ ಇದ್ದಾರೆ ಅಲ್ವಾ? ಹಾಂ, ಫ್ಯಾಕ್ಟ್ರಿ ವರ್ಕರ್ಸ್ ಎಲ್ಲ ಹೋಗ್ತಾ ಇದ್ದಾರೆ. ಇದು ಆಟೋದವ್ರಿಗೆ ತೊಂದರೆ ಆಗೋಯ್ತು ಅನ್ನೋದು ಸುಮ್ಮನೆ, ಟ್ಯಾಕ್ಸಿ ಡ್ರೈವರ್ ಟ್ಯಾಕ್ಸಿಗಳಿಗೆ ತೊಂದರೆ ಆಗ್ಬಿಡ್ತು, ಟ್ಯಾಕ್ಸಿ ಓಡಿಸೋರಿಗೆ ತೊಂದರೆ ಆಗ್ಬಿಡ್ತು, ಆಟೋದವ್ರಿಗೆ ಓಡಿಸೋರಿಗೆ ತೊಂದರೆ ಆಗ್ಬಿಡ್ತು, ಖಾಸಗಿ ಬಸ್ಗಳಿಗೆ ತೊಂದರೆ ಆಗ್ಬಿಡ್ತು, ಯಾರಿಗೂ ತೊಂದರೆ ಆಗಿಲ್ಲ. ಎಲ್ಲ ಈಗ ಪಾಪ ಯಾರ್ಯಾರು ದೇವಸ್ಥಾನಗಳಿಗೆ ಹೋಗಿರ್ಲಿ, ಎಲ್ಲ ದೇವಸ್ಥಾನಗಳಿಗೆಲ್ಲ ಹೋಗಿದ್ದು ಬಂದ್ಬಿಟ್ಟವ್ರೆ ತಾಯಿ. ಸದ್ಯ ನಮಗೇನಪ್ಪ ಅಂತಂದರೆ, ಈ ಕಾರ್ಯಕ್ರಮ ಮಾಡೋದರಿಂದ ನಮಗೂ ನಮ್ಮ ಹೆಸರು ಅಲ್ಲಿ ಹೋಗಿ ದೇವ್ರ ಹತ್ರ ಹೋಗಿ ಹೇಳ್ತಾ ಇದ್ದಾರಲ್ಲ, ಅದೇ ಬಹಳ ಸಂತೋಷ. ಧರ್ಮಸ್ಥಳದ ಹೆಗ್ಡೆಯವ್ರು ಪತ್ರ ಬರೆದವ್ರೆ ನನಗೆ, ಧರ್ಮಸ್ಥಳದ ಹೆಗ್ಡೆಯವರು ಒಂದು ಪತ್ರ ಬರೆದವ್ರೆ, ಸಿದ್ದರಾಮಯ್ಯನವರೇ, ನೀವು ಈ ಶಕ್ತಿ ಯೋಜನೆ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮ ಧರ್ಮಸ್ಥಳದಲ್ಲಿ ಹೆಣ್ಮಕ್ಳು ಬರೋದು ಭಾಳ ಜಾಸ್ತಿ ಆಗ್ಬಿಟ್ಟದೆ, ನಿಮ್ಮ ಹೆಸರಲ್ಲೂ ಪೂಜೆ ಮಾಡಿಸ್ತಾವ್ರೆ ಅಂತ ಬರೆದವ್ರೆ ನನಗೆ. ನೋಡಿ, ನಾವು ನಿಮ್ಮ ಜೊತೆಯಲ್ಲಿ ದೇವ್ರ ಹತ್ರಕ್ಕೆ ದೇವ್ರ ಕೃಪೆಗೆ ಪಾತ್ರರಾಗ್ತಾ ಇದ್ದೀವಿ. ಅದೇನೇ ಇರಲಿ, ಈಗಾಗಲೇ ಮೂರು ಕಾರ್ಯಕ್ರಮ, ಇದೊಂದು ಶಕ್ತಿ ಯೋಜನೆ, ಆಮೇಲೆ ಗೃಹ ಜ್ಯೋತಿ ಜುಲೈ 1ನೇ ತಾರೀಕಿನಿಂದ ಬಿಲ್ ಬತ್ತದಲ್ಲ, ಆಗಸ್ಟ್ 1ನೇ ತಾರೀಕು ನೀವು ಯಾರು ಬಿಲ್ ಕಟ್ಟಾಗಿಲ್ಲ, ಯಾರು 200 ಯೂನಿಟ್ ಒಳಗಡೆ ವಿದ್ಯುಚ್ಛಕ್ತಿಯನ್ನು ಬಳಸ್ತಾರೆ ಅವರ್ಯಾರು ದುಡ್ಡು ಕಟ್ಟಾಗಿಲ್ಲ. ಅದಕ್ಕೊಂದು ಕೊಂಕ್ ನುಡಿ, ಆಯ್ತಪ್ಪ ನೀವು 60 ಯೂನಿಟ್ ಖರ್ಚು ಮಾಡ್ತಾ ಇದ್ರು ಒಂದು ವರ್ಷ, ನೀನು ಶಾರದ ಎಷ್ಟು ಯೂನಿಟ್ ಖರ್ಚು ಮಾಡ್ತಾ ಇದೀಯಾ ಗೊತ್ತಿಲ್ಲ, ನೀನು ಬಿಲ್ಲೇ ಕಟ್ಟಿಲ್ಲ ಯಾವಲ್ವೆ. ಕರ್ನಾಟಕದಲ್ಲಿ 53 ಯೂನಿಟ್ ಆವರೇಜ್ ಇರೋದು, 53 ಯೂನಿಟ್ ಆವರೇಜ್ ಆಯ್ತು, ಕೆಲವರು 150 ಯೂನಿಟ್ ಖರ್ಚು ಮಾಡ್ತಾವ್ರೆ ಅಂತ ಇಟ್ಕೊಂಡು ಬಳಸ್ತಾವ್ರೆ ಅಂತ. ಆ 150 ಯೂನಿಟ್ನಲ್ಲಿ ಒಂದು ತಿಂಗಳು 140 ಇರ್ಬೋದು, ಒಂದು ತಿಂಗಳು 130 ಇರ್ಬೋದು, ಒಂದು ತಿಂಗಳು 150 ಇರ್ಬೋದು, 160 ಇರ್ಬೋದು, ಆದರೆ ಒಂದು ವರ್ಷದಲ್ಲಿ ಆವರೇಜ್ ತಗೊಂಡು ಅದ್ರ ಮೇಲೆ 10% ಕೊಡ್ತೀವಿ ಅಂತ ಹೇಳಿದ್ದೀವಿ. 200 ಕೊಟ್ಬಿಡಿ ಅವ್ರಿಗೆ, ಯಾವುದು ತರ್ಕ ಇದೆ ಇದಕ್ಕೆ, ಏನಾದ್ರು ಅರ್ಥ ಇದೆಯಾ? ತರ್ಕಹೀನವಾದಂಥ ಆರ್ಗ್ಯುಮೆಂಟ್ ಮಾಡೋದು, 200 ಕೊಟ್ಬಿಡಿ,
ಅಲ್ಲಪ್ಪ ನಾನು 60ಕ್ಕೆ ಬಳಸ್ತಾ ಇರೋದು, 70ಕ್ಕೆ ಬಳಸ್ತಾ, ಇಲ್ಲ 200 ತಗೋ. ಇಟ್ಸ್ ಎ ಫೂಲಿಶ್ ಆರ್ಗ್ಯುಮೆಂಟ್ ಐ ಟೆಲ್ ಯು. ಸೊ ಈ ತರ ಜನಗಳಿಗೆ ತಪ್ಪು ತಪ್ಪು ಮಾಹಿತಿನ ಕೊಡ್ತಕ್ಕಂಥ ಕೆಲಸ ಮಾಡೋದು, ಅದು ಈಗ ಜಾರಿಗೆ ಮಾಡ್ತಾ ಇದ್ದೀವಿ.